ಹಳಿರೇಯಲ ಈ ಸಾರಥಿ ಭೂಪತಿ ಇತ್ತದ ಬರವಂತನಾಗು. ನಾನು ಹೇಳುವ ಮಾತನ್ನು ಚಿತ್ತವಿಟ್ಟು ಕೇಳು. ಆಗಲೇ ದೇವ. ಎಲ್ಲ ಸಾರಥಿ ಭೂಪತಿ ಇಲ್ಲಿರುವ ಕಮಲಾವತಿಯ ಪಟ್ಟಣದಲ್ಲಿ ಕಮಲರಾಜನ ಮಗಳಾದ ರತಿ ಎಂಬ ಸುಂದರ ಸ್ತ್ರೀಯಳು ಎಷ್ಟು ಸುಂದರವಾಗಿ ಕುಳಿತುಕೊಂಡಿರುವುದು ನೋಡಿದೆಯಲ್ಲ ಸಾರಥಿ. ಹೌದು ದೇವ. ಎಲ್ಲ ಸಾರಥಿ ಭೂಪತಿ ಸೃಷ್ಟಿಕರ್ತನಾದ ಬ್ರಹ್ಮನು ಈ ದುಂಡು ಮಲ್ಲಿಗೆಯಂತಿರುವ ಈ ವನಿತಾ ಮಣಿಗಳನ್ನು ಸೃಷ್ಟಿಸಬೇಕಾದರೆ ಅತಿಯಷ್ಟು ಕಷ್ಟವೆಂಬ ಚಳವಳಿಯನ್ನು ಎಂದಿಗೆ ತಿಳಿಯಲು. ಹೌದೇನು ದೇವ. ಎಲ್ಲ ಸಾರಥಿ ಭೂಪತಿ ಇವಳ ಮುಖವನ್ನು ದೃಷ್ಟಿ ಇಟ್ಟು ನೋಡುವ ಇದಕ್ಕೊಂದು ಶ್ಲೋಕ ಉಂಟು, ಹೇಳುವೆನು, ಚೆನ್ನಾಗಿ ಕೇಳು. ಅದೇನು ಚೆನ್ನಾಗಿ ಹೇಳು ದೇವ. ಎಲ್ಲ ಸಾರಥಿ ಭೂಪತಿ ಕಿನಾತಿ ಕಿಂಕರಮಂ ಕಿಂತಿತ್ತಮಂ ಕಿಮ್ಮಕಂ ಹಬಬಬಬಬ. ಎಲ್ಲ ಸಾರಥಿ ಇವಳ ಮುಖವು ಎಷ್ಟು ಚಂದವಾಗಿ ಕಾಣುವುದು ನೋಡಿದೀಯಾ. ಹೌದು ದೇವ. ಎಲ್ಲ ಸಾರಥಿ ಭೂಪತಿ ಇವಳ ಹುಟ್ಟಿರುವ ಪಟ್ಟು ಪಿತಾಂಬರಮಂ ನೋಡುವ ಇವಳ ಹಣೆಯಲ್ಲಿ ಇಟ್ಟಿರುವುದು ಕುಂಕುಮದ ಕೆಂಪು ಪುಡಿ ಉಪ್ಪಿನ ಒಳಪು. ಇವಳು ಕಣ್ಣಿಗೆ ಹಚ್ಚಿರುವುದು ಕಾಟಿಗೆಯ ಕಪ್ಪು. ಇವಳಗಿಟ್ಟಿರುವ ಮೂಗಿನಲ್ಲಿ ಮೂಗುತಿಯು ಮೂಡಲ ಚಿಕ್ಕಿಯಂತೆ ಕಾಣುವುದಲ್ವ ಸಾರಥಿ. ಹೌದು ದೇವ. ಎಲ್ಲ ಸಾರಥಿ ಭೂಪತಿ ಇವಳ ನಡುವ ಬಲ ತಳಪು ಚೂಪಾಗ್ರಿ ಕೆಂಪು ಬಾಲ ಕಂಬದಂತಿರುವ ಇವಳ ಪಡೆಗಳು ಎಷ್ಟು ಚಂದವಾಗಿ ಕಾಣುವುದು ನೋಡಿದೆಯಾ. ಹೌದು ದೇವ. ಎಲ್ಲ ಸಾರಥಿ ಭೂಪತಿ ಇವಳ ಕಂಠದಿಂದ ಹೊರಡುವ ಧನಿಯು ಎಷ್ಟೊಂದು ಎಂಬವಾಗಿ ಕಾಣುವುದಲ್ವ ಸಾರಥಿ. ಹೌದು ದೇವ. ಎಲ್ಲ ಸಾರಥಿ ಭೂಪತಿ ರತಿಯ ರೂಪ ಲಾವಣ್ಯಕ್ಕೆ ನಾನು ಮೆಚ್ಚಿದೆ ಪರೀಕ್ಷಿಸಿ ನೋಡು. ಎಲ್ಲ ಸಾರಥಿ ಭೂಪತಿ ಈ ಕಾಮಿನಿ ಮಣಿಯುವಳೆಂಬ ಮನಸ್ಸೆಂಬ ಪಂಜರದೊಳಗೆ ಎನ್ನನ್ನು ಪಾಸಗಳದಿಂದ ದಬ್ಬಿ ಕೆಡುವುದಂತೆ ಕಾಣುವುದಲ್ವ ಸಾರಥಿ. ಹೌದೇನು ದೇವ. ಎಲ್ಲ ಸಾರಥಿ ಭೂಪತಿ ಈಕೆಯ ಅಂದವಂ ಹೇಳುತ್ತೀನಿ, ಚಂದದಿಂದ ಕೇಳುವಂತನಾಗು. ಆಗಲೇ ದೇವ. ಎಲ್ಲ ಸಾರಥಿ ಭೂಪತಿ ಈಕೆಯ ಕೆಂಪು ತರದ ತುಟಿಗಳನ್ನು ನೋಡು. ರಸಗೊಂಡ ಹಣ್ಣು ನಾಚಿಕೊಂಡು ಊರೊಳಗೆ ಇದ್ದು ಮುಖಮಂ ತೋರಿಸಲು ಆರಿದ ಬಳಿಗೆ ಹದಿಯಲ್ಲಿ ಅಡಿಯುಕೊಂಡಿರುವಳಲ್ವ ಸಾರಥಿ. ಹೌದು ದೇವ. ಎಲ್ಲ ಸಾರಥಿ ಭೂಪತಿ ಈ ಕೋಮಲಾಂಗಿಗೆ ಎಷ್ಟೊಂದು ಮೋಹಗೊಳಿಸಿರುವುದಲ್ವ ಸಾರಥಿ. ಹೌದೇನು ದೇವ. ಎಲ್ಲ ಸಾರಥಿ ಭೂಪತಿ ನಾನು ಬಾಯಿ ತರದ ಪರಿಯೆಂಬ ಒಂದು ಮಾತನ್ನು ಆಡೊಂದು ಕೇಳಿಕೊಂಡರೆ ಈ ಸ್ತ್ರೀಯಳು ಮಾಧವರದವಾಗಿ ಕುಳಿತುಕೊಂಡಿರುವಳು. ಹೌದು ದೇವ. ಎಲ್ಲ ಸಾರಥಿ ಭೂಪತಿ ಪೂಜೆ ಮಾಡಬೇಕಾದರೆ ಶಿವನ ಪೂಜೆಯನ್ನು ಮಾಡಬೇಕು, ಕೂಡಬೇಕಾದರೆ ಈ ರತಿ ಎಂಬ ಸುಂದರ ಸ್ತ್ರೀಗಳನ್ನು ಕೂಡಬೇಕು, ಇಲ್ಲವೇ ಸನ್ಯಾಸಿಯಾಗಿ ಹೋಗಬೇಕು. ಹೌದೇನು ದೇವ. ಎನ್ನೇ ನಿನ್ನ ಸಲವಾಗಿ ನಾನು ಇಲ್ಲಿಗೆ ಬಂದಿರುವನು. ನಿನ್ನ ಮಾತಿಯ ಕೂಡ ವ್ಯಸನ ಮಾಡುವುದು ಯಾತಕ್ಕೆ? ಒಂದು ಬಿಡಿ ಎಣ್ಣ ಮಂದಿರಕ್ಕೆ. ಸಾರಥಿ ಭೂಪತಿ ನನ್ನ ಎಲೆ ಸುಂದರಿ, ನಿನ್ನ ಮಾತಿಯ ಕೂಡ ವ್ಯಸನ ಮಾಡುವುದು ಯಾತಕ್ಕೆ? ಬಂದು ಬಿಡಿ ಎಣ್ಣ ಮಂದಿರಕ್ಕೆ. ಎಲೆ ರತಿ ಇನ್ನು ಮೇಲೆ ಎಲೆ ಸುಂದರಿ, ನಾನೇ ನಿನ್ನಗೆ ಪಟ್ಟದ ಗಂಡನೆಂದು ತಿಳಿ ಇನ್ನಾತಕ್ಕೆ ತಡ. ಎಲೆ ಮೂರ್ಖಳೆ, ನನ್ನ ಮಂದಿರದಲ್ಲಿ ನಿನ್ನಗೆ ಏನು ಕಡಿಮೆ ಆಗಿರುವುದು? ಎಲೆ ಸುಂದರಿ, ಇನ್ನು ಮೇಲೆ ಮನ್ಮಥನೆಂಬುದು ಬರೀ ನಾನೇ ನಿನ್ನಗೆ ಗಂಡನೆಂದು ಸರಿ. ಇಡಿ ಅನ್ನ ಮಂದಿರಕ್ಕೆ ನಾನೇ. ನನ್ನ ಕರವನ್ನು ಬಿಡಿಸು. ಅದ್ರಿಕೆ ಮಠಗಳ ತಮ್ಮನೇ ಅಡಿಗೆ ಅಮ್ಮ. ಅದೇ ಅಕ್ಕಯ್ಯ, ಮಗಳ ಕರವನ್ನು ಬಿಡು. ಅದು ಎಂದಿಗೆ ಬಿಡುವುದಿಲ್ಲ ಅಕ್ಕಯ್ಯ. ಸಲಾನ್ಸ್ ಇದೇ ಗ್ರಾಮದ ಮಾರ್ಕೆರು ರಮೇಶ್ ಅವರು ಜೂನಿಯರ್ ಚಾಮುಂಡಿ ಅವರು ರುಕ್ಮಣಿ ರತಿ ಪಾತ್ರ ಮಾಡೋದಕ್ಕೆ 101 ರೂಪಾಯಿ ಆಯುರ್ವೇದ ಕೊಟ್ಟಿದ್ರು. ಅದೇ ಅಕ್ಕಯ್ಯ, ಅದೇ ಅಕ್ಕಯ್ಯ.
ದುಃಖಕ್ಕೆ ಗುರಿ ಮಾಡಿದ್ದೆ ಸಾಕು. ಹಾ ತಮ್ಮ, ಹೇ ಅಕ್ಕಯ್ಯ, ಇಷ್ಟೊಂದು ನಮ್ಮನ್ನು ದುಃಖಕ್ಕೆ ಗುರಿ ಮಾಡೋದು ಸರಿಯಲ್ಲ ಸಹೋದರನೇ, ವೀರಾದಿ ವೀರನೇ. ಆಫೋ ಅಕ್ಕಯ್ಯ, ಹಕ್ಕರತಿಯಿಂದ ಚಿಕ್ಕ ಪೋರಿಯನ್ನು ಬಿಡು, ಹೊಂದು ಕಕ್ಕಲತಿಯಿಂದ ನನ್ನನ್ನು ಯಾತಕ್ಕೆ ಬೇಡುತ್ತೆ? ಎಂಥ ಮಾತುಗಳನ್ನು ಯಾತಕ್ಕೆ ಆಡುತ್ತೆ? ಹಾ, ಹೇ ಅಗ್ರಜೆ, ತಮ್ಮನೇ, ನೀನು ನಿನ್ನ ಹಂತಪರಕ್ಕೆ ತರಲು ಸೋದರಿ ಈ ಬಾಲಿಯನ್ನು ಮಾತ್ರ ಬಿಡಂಬುವುದು ಮಾತ್ರವೇ? ತಮ್ಮನೇ, ಹೇ ಅಕ್ಕಯ್ಯ, ಇಷ್ಟೊಂದು ಆಟ ಮಾಡಬಾರದು. ಅದು ಯಾತಕ್ಕೆ ಮಾಡಬಾರದು ಅಕ್ಕಯ್ಯ? ಅಣ್ಣನ್ನು ಬಯಸಲಕ್ಕೆ ಬಂದಿಲ್ಲ, ನಿನ್ನ ಮಗಳನ್ನು ಬಯಸಿರುವಲೇ ಅಕ್ಕಯ್ಯ? ತಮ್ಮನೇ, ಅದೇ ಅಕ್ಕಯ್ಯ, ಆಕೆ ಅರಿಸುತ್ತ ಮನ್ಮಥನಾಗತ್ತ. ಅದು ಯಾವ್ದು ಬಯಸಿದರೆ ನಾನು ನಿನ್ನ ಮಗಳನ್ನು ಬಯಸಿರುವಲೇ ಅಕ್ಕಯ್ಯ? ತಮ್ಮನೇ, ಅಕ್ಕಯ್ಯ, ಗಿಡದ ಮೇಲಿನ ಹಣ್ಣನ್ನು ನೀನು ಬಯಸಿದೆ ಕಣ್ಣಂತಾಯಿತು ಎನ್ನ ಮಗನ ಕೇಳಲೇನ. ಎನ್ನ ಮಾತನ ಕೇಳಲೇನ, ಕೇಳನು ತಾನೇ, ಕೇಳ ತಮ್ಮನೇ. ನ್ಯಾಯವೇನ ತಮ್ಮನಿಗೆ ಹೀಗೆ ಕಾಡುವರೋ? ಕೇಳನು ತಾನೇ, ಓಹೋ ತಮ್ಮನೇ, ಅಹೋ ಅಕ್ಕಯ್ಯ, ಗಿಡದ ಮೇಲಿನ ಹಣ್ಣನ್ನು ಎಳವನ್ನು ಬಯಸಿರದ ಬರಬಲ್ಲದೆ? ಗಿಡದ ಹಣ್ಣನ್ನು ಬಯಸಿದರೆ ನಿನ್ನ ಮಗಳನ್ನು ಬಯಸಿರುವನ ಅಕ್ಕಯ್ಯ? ತಮ್ಮನೇ, ಹೇ ಅಕ್ಕಯ್ಯ, ನಾನೇನು ನನ್ನ ಮಗಳನ್ನು ಕೊಡುವೆನೆಂದು ನಿನಗೆ ಮಾತನ್ನು ಕೊಟ್ಟಿಲ್ಲವಲ್ಲ? ಮಾತು ಕೊಟ್ಟದ್ದಕ್ಕಾಗಿ ನಿನ್ನ ಮಗಳನ್ನು ಎತ್ತಿಕೊಂಡು ಹೋಗುವನೇ ಅಕ್ಕಯ್ಯ? ತಮ್ಮನೇ, ಹೇ ಅಕ್ಕಯ್ಯ, ಸುಮ್ಮನೆ ರತಿಯ ಆಸೆಯನ್ನು ಧಿಕ್ಕಾರ ಮಾಡಬಾರದು. ಸುಮ್ಮನೆ ಧಿಕ್ಕಾರವನ್ನು ಮಾಡಲಕ್ಕೆ ಬಂದಿಲ್ಲ, ಲಗ್ನವನ್ನು ಮಾಡಿಕೊಳ್ಳಕ್ಕೆ ಬಂದಿರುವನು. ಅವಳ ಆಸೆಯನ್ನು ಬಿಟ್ಟು ಬಿಡು ತಮ್ಮ, ವೀರಾದಿ ಶೂರನೇ. ಹಾಗೆ ಮೂರ್ಖ ಮನುಜಳೇ, ಓಹೋ ತಮ್ಮನೇ, ಮಾತು ಮಾತಿಗೆ ರೀತಿ ತಪ್ಪಿದ ರೀತಿ ಮಾತುಗಳನ್ನು ಹಾಡಿದರೆ ನನಗೇನಾದರೂ ಅಂತಃಕರಣ ಹುಟ್ಟುತ್ತದೆ. ಹಾಗೆ ಮೂರ್ಖನೇ, ನಿನ್ನ ಮರ್ಯಾದೆಯನ್ನು ನೋಡದೆ ನಿನ್ನ ಬುದ್ಧಿಯ ಬಿಡಲು ಅತ್ತಗಡೆಲು ಹೋಗುವನು. ಬಹು ಎತ್ತರದಿಂದ ಇರು ಮುಚ್ಚು ಮನುಜಳೇ, ಯಾತಕ್ಕೆ ಬೇಕು ನಿನ್ನ ಮಗಳ ರಗಳೇ? ನನ್ನ ಮೂರ್ಖಳೆನ್ನುವೆಯ ಸಹಜವಾಗಿ ಅನ್ನುವನೇ ಅಕ್ಕಯ್ಯ? ಪ್ರಶ್ನೆ, ಹೇ ಅಕ್ಕಯ್ಯ, ಏನು ಮಾತನಾಡಿದೆ? ಅಕ್ಕನ ಮಗಳನ್ನು ಮದುವೆ ಮಾಡಿಕೊಳ್ಳುತ್ತೀನಂದಿರುವನ ಅಕ್ಕಯ್ಯ? ನಾನು ಅಕ್ಕನ ಮಗಳೆಂದು ಹೇಳಿದೆ ಅಲ್ಲ, ನಾನೇನು ನಿನಗೆ ಎಲೆ ಅಡಿಕೆ ಕೊಡಲಿಲ್ಲ, ನನ್ನ ಮಗಳನ್ನು ಕೊಡುವೆನೆಂದು ನಿನಗೆ ಮಾತು ಕೊಡಲಿಲ್ಲ. ಕೊಟ್ಟರೆ ಚಿಂತೆ ಇಲ್ಲ, ನಿನ್ನ ಮಗಳನ್ನು ಬಿಟ್ಟು ಹೋಗುವುದಿಲ್ಲ ಅಕ್ಕಯ್ಯ. ಎಲ್ಲೋ ಮೂರ್ಖನೇ, ಹೇ ಅಕ್ಕಯ್ಯ, ಎಲ್ಲೋ ಅದಮನೆ, ಹೇ ಅಕ್ಕಯ್ಯ, ಹೇಳುವಲ್ಲಿ ಕೇಳು. ಚೆನ್ನಾಗಿ ಹೇಳು. ಅಂಬರೀಷರನ್ನು ಮೆಚ್ಚುವುದಿಲ್ಲ. ಮೆಚ್ಚದರೆ ಚಿಂತಿಲ್ಲ, ನಿನ್ನ ಮಗಳನ್ನು ಬಿಟ್ಟು ಹೋಗುವುದಿಲ್ಲ ಕಯ್ಯ. ಸುಮ್ಮನೆ ಈ ಬಾಲೆಯನ್ನು ಕಾಡುವುದು ನ್ಯಾಯವಲ್ಲ. ಭ್ರಷ್ಟ ತೂ ಪರಮ ಪಾಪಿಷ್ಟ. ಆಕೆ ಬುದ್ಧಿ ಶೂನ್ಯಳಾದ ಸುತ್ತ ಮೂರ್ಖಳೇ.
ಬುದ್ಧಿ ಇಲ್ಲದ ಮಧಾಂತ ನಮಕರಿಸಿ ಸುದ್ದಿ ಮಾಡಲಾರದ ಮುದ್ದು ಮುಖಿಯಳಾದ ರತಿ ದೇವಿಗೆ ಕಡು ಸಂಭ್ರಮದಿಂದ ಲಗ್ನವನ್ನು ಮಾಡಿಕೊಡಬೇಕೆಂದು ನೀನು ಮನದೊಳಗಲಿ ಛಯ ಮಾಡಿದೆ. ಹೇ ಅಕ್ಕಯ್ಯ, ನಿನ್ನ ಅಂತರಂಗವು ಯಾರಿಗೆ ತಿಳಿಯುವುದು ಮೂರ್ಖಳೇ, ಮಾಡಬೇಡ ನನ್ನ ಮುಂದೆ ನಿಲ್ಲೇರಗಳೇ. ಏನು ನನ್ನ ಅಕ್ಕನ ಎನ್ನ ತಾಯಿಯ ನಮ್ಮ ಎನ್ನ ತಂಗಿ ಆಗಿರುವುದೇನೇ ಮೂರ್ಖಳೇ? ಓಹೋ ಅಣ್ಣಯ್ಯ, ಹಾಗೇ ಸ್ತ್ರೀಯಳೇ ಹೇಳುವನು ಕೇಳು. ಅದೇನು ಚೆನ್ನಾಗಿ ಹೇಳು. ಎನ್ನ ತಂದೆ ಅರ್ಪಿಸಿದ ದುಃಖವೇ ಈಗಾಗಲೇ ಸಾಕಾಗಿಲ್ಲ. ಅಣ್ಣ ರಾಜಾದ್ರಿ ಗಣ್ಯ, ಏನೇ ಸ್ತ್ರೀ ರತ್ನವೇ, ಅಣ್ಣಯ್ಯ ನಿನ್ನನ್ನು ಬಿಟ್ಟು ಹೋಗುವುದಕ್ಕೆ ನಾನೇನು ಬಂದಿಲ್ಲ. ನೀನು ನನಗೆ ಸತಿ, ನಾನೇ ನಿನ್ನಗೆ ಪತಿ. ಏನೇ ಸುಂದರಿ, ಈಗಾಗಲೇ ನನ್ನ ಗಂಡನ ಎಂದು ನಾನು ಬಾಯಿಸಿರುವ ಮನ್ಮಥನನ್ನು. ಏನೇ ಸುಂದರಿ, ಎಲ್ಲ ಮೂರ್ಖನೇ, ಮನ್ಮಥನನ್ನು ಅತಿಸಿದ ನಮ್ಮ ಮನಸ್ಸಿನ ಯತೆಯಂಬಿಡು ನನ್ನ ಮಂದಿರದಲ್ಲಿ ನಿನ್ನಗೆ ಹೇಳು ಗಡಿಮಾಗಿರುವುದು. ಏನೇ ಮೂರ್ಖಳೆ, ಎಲ್ಲ ಮೂರ್ಖನೇ, ಲೋಕದಿಂದ ಕಾಮಧೇನು ಕಲ್ಪವೃಕ್ಷ ಐರಾವತ ಚಿಂತಾಮಣಿ. ಏನೇ ಸುಂದರಿ, ಇಲ್ಲ ಅದಮನೆ, ಮೊದಲಾದ ವಸ್ತುಗಳ ತಂದು ನಿನ್ನ ಪಾದ ಸನ್ನಿಧಿಗೆ ಜಡವತ್ತೇನೆ. ಏನೇ ಮನೋಹರಿ, ಬ್ರಹ್ಮ ಇಷ್ಟಾದುಗಳ ಎನ್ನ ಕೈವಸವಾಗಿರುವರು. ನಾನೇನು ಸಾಮಾನ್ಯ ಬಲದ್ದೆಲ್ಲದೆ ತಿಳಿಯಬೇಡ. ಏನೇ ಸುಂದರಿ, ಇಲ್ಲ ಅದಮನೆ, ನನ್ನಂತ ಗಂಡುಗಲ್ಲಿ ನಿನ್ನಗೆ ದೊರೆಯಬೇಕಾದರೆ ನಿನ್ನ ಪುಣ್ಯಕ್ಕೆ ಹಿಡಿಲ್ಲ. ಸುಮ್ಮನೆ ಎನ್ನ ಸಿಂಹಾಸನಕ್ಕೆ ಬಂದು ಯೋಗ್ಯವಾಗಿ ಸೌಭಾಗ್ಯದಿಂದ ಇರುವಂತೆ ಭಾರತಿ. ನಾನೇ ನಿನ್ನಗೆ ಮನೆ. ಈಗಾಗಲೇ ನನಗೆ ನಿಶ್ಚಯವಾಗಿರುವುದು. ನಿಶ್ಚಯ ಆಗಲು ಚಿಂತೆ ಇಲ್ಲ. ನಿನ್ನನ್ನು ಬಿಟ್ಟು ಹೋಗುವುದಿಲ್ಲಲೇ ಮೂರ್ಖಳೆ. ನನ್ನ ಗಂಡನೇ ಮನ್ಮಥನೆಂದು ನಾನು ಭಾವಿಸಿರುವನು. ಮನ್ಮಥನಂಬುವುದೇ ಬರೀ, ನಾನೇ ನಿನ್ನಗೆ ಗಂಡನನ್ನು ತಿಳಿಯ ಮೂರ್ಖಳೆ. ನೀನು ನನ್ನನ್ನು ಮರಿ, ನಾನು ಮನ್ಮಥನನ್ನೇ ಮದುವೆಯಾಗುವನು. ನಿನ್ನನ್ನು ಮರೆಯಲಿಕ್ಕೆ ಬಂದಿಲ್ಲ, ನಿನ್ನ ಲಗ್ನವನ್ನು ಮಾಡಿಕೊಳ್ಳಲಿಕ್ಕೆ ಬಂದಿರುವನೇ ಮೂರ್ಖಳೆ. ಇಲ್ಲ ಅದಮನೆ, ಏನೇ ಮೂರ್ಖಳೆ,
ನನ್ನ ಅಜ್ಞಾನವ ನೀನೇನು ಕಂಡಿರುವಿಗೆ ಮೂರ್ಖಳೆ? ಇದಕ್ಕೊಂದು ಸ್ವಾದರ್ಶ ಇರುವುದು, ಹೇಳುವನು ಚೆನ್ನಾಗಿ ಕೇಳು. ಅದೇನು ಚೆನ್ನಾಗಿ ಹೇಳು. ಗಿಡದ ಮೇಲೆ ಹಣ್ಣನ್ನು ಎಳವನ್ನು ಬಯಸಿದಂತೆ ಸೇದುವ ಬಾವಿಯಲ್ಲಿ ಸುನಕವು ಪ್ರಾಣವನ್ನು ಕಳೆದ ಕಂಡ ಗಿಡದ ಹಣ್ಣನ್ನು ಬಯಸಲಕ್ಕೆ ಬಂದಿಲ್ಲ, ನಿನ್ನನ್ನು ಬಯಸಿರುವನಿಲ್ಲ ಮೂರ್ಖಳೆ. ಅದರಂತೆ ನನ್ನನ್ನು ಬಯಸಿ ಯಮಲೋಕ ಕೀಡಾಗಬೇಡ ಭ್ರಷ್ಟ, ತೂ ಪರಮ ಪಾಪಿಷ್ಟ. ಏನೇ ಸುಂದರಿ, ಹಾಲು ಇದ್ದಾಗಲೇ ಹಬ್ಬವನ್ನು ಮಾಡಬೇಕು, ಯೌವನಿದ್ದಾಗಲೇ ಸಂಸಾರವನ್ನು ಮಾಡಬೇಕು. ಏನೇ ಸುಂದರಿ, ಇಲ್ಲ ಭ್ರಷ್ಟನೇ, ಕೋಚಿತ ಯಮಧರ್ಮನ ಭಯವನ್ನು ಎನ್ನ ಮುಂದೆ ತಿದ್ದಿ ಹೇಳಿದರೆ ನಾನೇನು ಅಂಗುವನಲ್ಲ. ಉಂಗಿ ನೀರು ಕುಡಿಯುವ ಕಡು ಪರ ಕವಿಯಾದ ಕೌಡ್ಲಿಕ ಮಹಾರಾಜನಿಗೆ ಆ ಭ್ರಷ್ಟ ಯಮಧರ್ಮನು ಯಾವ ದೊಡ್ಡ ಲೆಕ್ಕ? ಇದೇ ಮೂರ್ಖಳೆ, ಇಂಥ ಪಾಪ ಗುಣಗಳೆಲ್ಲ ಬಂದು ನನ್ನನ್ನು ಏನು ಮಾಡುವುದು? ಸುಮ್ಮನೆ ನಿನ್ನ ನೀತಿಯ ವಚನವನ್ನು ಬಿಟ್ಟು ನನ್ನ ಪಟ್ಟಣಕ್ಕೆ ಒಡನತಿ ನಾನೇ ನಿನ್ನ ಮತಿ. ಇಲ್ಲ ಭ್ರಷ್ಟನೇ, ಏನೇ ಭ್ರಷ್ಟಳೆ? ಸಹಜವಾಗಿ ಇಡುವನಿಗೆ ಮೂರ್ಖಳೆ. ಭ್ರಷ್ಟನೇ, ಏನೇ ಭ್ರಷ್ಟಳೆ? ಮನ್ಮಥನೆಯನ್ನ ಗಂಡ ಒಂದು ಬಾಯಿಸಿರೋನು, ನಿನ್ನಂತೆ ಹೆಣ ಭಕ್ಷಕನನ್ನು ನಾನು ಸರ್ವತ ಮದುವೆ ಆಗುವುದಿಲ್ಲ. ಕಂಡೆಯ ಪಾಮರ ಸೇರಿಸಿಬಿಡುವನು ನಿನ್ನ ಯಮಪುರ. ಬಳಿರಿಯ ಎಲ್ಲ ಈ ಸಾರಥಿ ಇವಳಾಡುವ ಮಾತುಗಳನ್ನು ಕೇಳಿದೆಯಾ? ಕೇಳಿದರೆ ದೇವ. ಏನೇ ಸುಂದರಿ, ನನ್ನಂತ ಸುಂದರಾಂಗನನ್ನು ಬಿಟ್ಟು ಕೋಚಿತ ಕುಲ ಗೇಟಿ ಮಗನ ಸುದ್ದಿಯನ್ನು ಎನ್ನೆದುರಿಗೆ ಗಳಿಗೆ ಸೃಷ್ಟಿ ಮಾಡಿ ಎತ್ತಿದರೆ ಎನ್ನ ಮನದೊಳಗೋ ಬಾಗ್ಲಿಗೆ ಆಹುತಿ ಅಮ್ಮಾಗಬೇಡ. ಏನೇ ಸುಂದರಿ, ಏನೇ ಸುಂದರಿ, ಸುಮ್ಮನೆಯನ್ನ ಪಟ್ಟಣಕ್ಕೆ ಹೊರಡುವ ಇಲ್ಲವಾಯಿ ಬಂದರೆ ನಿನ್ನ ಜಡ ಮುಡಿಯ ಮಿಡಿದುಕೊಂಡು ಜರ್ಝರಣಿ ಎಳೆದು ಒಯ್ಯುತ್ತೀನಿ, ಜರ್ಝರಣಿ ಎಳೆದು ಒಯ್ಯುತ್ತೀನಿ. ಎಲೆ ಸುಂದರಿ, ನಿನ್ನ ಅಡ್ಡ ಬಂದು ಬಿಡಿಸಿಕೊಳ್ಳುವ ಬಲಡ್ಡರನ್ನು ನೋಡಿಕೊಳ್ಳುತ್ತೀನಿ ನಾರಿ. ಇಡೀ ಅನ್ನ ಮಂದಿರಕ್ಕೆ ನಾರಿ. ಅಮ್ಮ ನನ್ನ ಎತ್ತವಳ ಸಮನಾದ ದ್ರೌಪದಿ, ಈ ನೀಚ ಕೌಂಡ್ಲಿಕ ಮಹಾರಾಜನು ನನ್ನ ಕರ ಹಿಡಿದು ಎಳೆಯುತ್ತಿರುವನು. ನನ್ನ ಕರವನ್ನು ಬಿಡಿಸುತ್ತಾ ಈ ಸೌಖ್ಯ ಪ್ರಧಾನಿ. ಅಮ್ಮ ದ್ರೌಪದಿ, ಅದು ಹೆಂಡಿಗೆ ಬಿಡುವುದಲ್ಲ ಅಮ್ಮಯ್ಯ. ಅಮ್ಮಯ್ಯ, ಅಹೋ ಅಮ್ಮಯ್ಯ, ಅಹೇ ದ್ರೌಪದಿ, ಈಗಲಾದರ ರತಿಯ ಆಸೆಯನ್ನು ಬಿಡು. ಅದು ಸರ್ವತಾ ಬಿಡುವುದಲ್ಲ ದ್ರೌಪದಿ. ಅಹೇ ದ್ರೌಪದಿ, ನೀನು ಮಾಡಿದ ಕೃತ್ಯವೇ ಸಾಕಾಗಿಲ್ಲವೇ? ಅವಳನ್ನು ವಾಸ ಮಾಡಿಕೊಳ್ಳುವ ದ್ರೌಪದಿ. ಅಣ್ಣಯ್ಯ, ಅಹೇ ದ್ರೌಪದಿ, ಚೆನ್ನಾಗಿ ಹೇಳು.
ಹೇ ದ್ರೌಪದಿ, ಈ ರತಿಯನ್ನು ಗೋಳಾಡಿಸುವುದು ನಿನಗೆ ಯಾವ ನ್ಯಾಯ? ಅದು ಯಾತಕ್ಕೆ ನ್ಯಾಯವಲ್ಲ ದ್ರೌಪದಿ? ಇಕೋ ನಿನಗೆ ಕರಮಿಡಿದು ಶಿರಬಾಗಿ ಬೇಡಿಕೊಳ್ಳುವೆನು. ಹ, ಈ ರತಿಯ ಆಸೆಯನ್ನು ಬಿಟ್ಟು ಬಿಡು ಅಣ್ಣ ರಾಜಾಗ್ರಗಣ್ಯ. ಅಮ್ಮ ದ್ರೌಪದಿ, ಅಣ್ಣಯ್ಯ, ಈ ಬಾಲಿಯ ಜನಿಸಿದಾಗಲೇ ಇವಳ ತಂದೆ ತಾಯಿಗಳು ಎನ್ನನ್ನ ಬಿಟ್ಟು ಹಣ್ಣರಿಗೆ ಕೊಡಬದಲೆಂದು ಮನದೊಳಗೆ ನಿಶ್ಚಯ ಮಾಡಿದರು. ಆಹಾ. ಹೇ ದ್ರೌಪದಿ, ಅಣ್ಣಯ್ಯ, ಅದನ್ನು ಬಿಟ್ಟು ಎಣ್ಣೆಗೆ ತಿಳಿಸದ ಗೊಲ್ಲ ಇಷ್ಟನ ಮಗನಾದ ಮನ್ಮಥನಿಗೆ ಕೊಡುವವದೇ. ಹೇ ದ್ರೌಪದಿ, ಅಗ್ರಜ, ನನ್ನ ಸಾಹಸದಿಂದ ಇವಳನ್ನು ಎಳೆದುಕೊಂಡು ಹೋಗಿ ಲಗ್ನವನ್ನು ಮಾಡಿಕೊಳ್ಳುತ್ತೀನಿ. ಇವಳ ಗೋಷ್ಠನಿಗೆ ಜಾತಕ್ಕೆ ಬೇಕು ದ್ರುಪದನ ಸಂಜಾತಿ, ಬಿಟ್ಟು ಬಿಡುವ ಇವಳ ಸಂಗತಿ. ಅಗ್ರಜ, ಹೇ ದ್ರೌಪದಿ, ಇವರ ತಂದೆ ತಾಯಿರನ್ನ ಕರೆದುಕೊಂಡು ಬರುವೆಯಾ? ಹೇ ದ್ರೌಪದಿ, ಅಣ್ಣಯ್ಯ, ಹೇ ದ್ರೌಪದಿ, ನಾನೇನು ಕೇಳುವೆ, ನೀನೇನು ಹೇಳುವೆ? ಅದು ಏನು ಮಾತನಾಡುವುದು ದ್ರೌಪದಿ? ಇವಳ ತಂದೆ ತಾಯಿಗಳನ್ನು ಕರೆದುಕೊಂಡು ಬರುವೆಯಾ? ಅವಳು ತಂದೆ ತಾಯಿಗಳು ಮೊದಲು ಎಣ್ಣೆಗೆ ಕೊಡವೆನೆಂದು ಇವಾಗ ಓಡಿ ಹೋಗಿರುವುದೇ ದ್ರೌಪದಿ. ಎಲ್ಲಿ ಓಡಿ ಹೋಗಿರುವರು? ಮನೆ ಬಿಟ್ಟು ಓಡಿ ಹೋಗಿರುವಳು ದ್ರೌಪದಿ. ನಿನ್ನಂತ ಬಲಾಢ್ಯನಿಗೆ ಅದು ಸಾಮಾನ್ಯದ ಕೆಲಸವೇ? ಅವಳು ನನ್ನ ಮುಂದೆ ಬಿಟ್ಟು ಓಡಿ ಹೋಗಿರುವಳ ದ್ರೌಪದಿ. ನೀನು ರತಿಯನ್ನು ಮದುವೆಯಾಗಬೇಕಾದರೆ ಆಕೆಯ ತಂದೆ ತಾಯಿಗಳನ್ನು ಕರೆದುಕೊಂಡು ಬಾ, ನಾನೇ ಲಗ್ನವನ್ನು ಮಾಡುವೆನು. ನಿನ್ನನ್ನು ನಾನು ಬಾ ಅಂತ ನಿನ್ನನ್ನು ಕರೆಕಳಿಸಿರುವನೇ ದ್ರೌಪದಿ. ನೀನಾಗೆ ಕರೆಸಿಲ್ಲ, ರತಿಯಾಗಿ ಕರೆಸಿರಳು, ನಾನಾಗೆ ಬಂದಿರುವೆ. ಅವರು ಅಣ್ಣಯ್ಯ, ಹೇ ದ್ರೌಪದಿ, ಹೇಳಿದ ಮಾತನ್ನು ಕೇಳು, ಈ ರೀತಿ ಆಸೆ ಬಿಡು. ಅಕ್ಕನ ಮಗನೆಂದು ಕೊಡುವಳು ನಿನಗೆಂದು ಮನದಳು ಮನ್ನಿಸಿ ಮಾತುಗಳೆದುರಿಗೆ. ಕೌಂಡ್ಲಿಕ ಮಹಾರಾಜ, ಹೇ ದ್ರೌಪದಿ, ಅಕ್ಕನ ಮಗಳೆಂದು ನೀನು ಮನದಲ್ಲಿ ಮನ್ನಿಸಿ ಮಾತನಾಡುತ್ತಿರುವೆಯಾ? ಸಹಜವಾಗಿ ಮಾತನಾಡುವುದು ದ್ರೌಪದಿ. ಆಕೆಯು ನಿನಗೆ ದೊರೆಯುವುದಿಲ್ಲ. ಅದು ಯಾತಕ್ಕೆ ತರುವುದಿಲ್ಲ ದ್ರೌಪದಿ? ನಿನಗೆ ದೊರೆಯಬೇಕಾದರೆ ಇಷ್ಟೊಂದು ರಂಪ ರಾಮಾಯಣ ಆಗುತ್ತಿರಲಿಲ್ಲ. ಆದವಳನ್ನ ತಮ್ಮ ರಂಭಾರದಂತೆ ಅವಳನ್ನು ಬಿಟ್ಟು ಹೋಗುವುದಿಲ್ಲ ದ್ರೌಪದಿ. ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು. ಅಕ್ಕನ ಮಗಳೆಂದು ಕೊಡುವಳು ನಿನಗೆಂದು ಮನದಳು ಮಣ್ಣಿಗೆ ಮಾತುಗಳೆದುರಿಗೆ ಎಲೆಯೂ ಹಂಚಿಲ್ಲ, ನಿಶ್ಚಯ ಮಾಡಿಲ್ಲ. ಎಲೆಯೂ ಹಂಚಿಲ್ಲ, ನಿಶ್ಚಯ ಮಾಡಿಲ್ಲ. ಮಿಂಚಿದ ಕಾರ್ಯಕ್ಕೆ ಚಿಂತಿಸಿಕೊಳ್ಳಲಿಲ್ಲ, ಮಿಂಚಿದ ಕಾರ್ಯಕ್ಕೆ ಚಿಂತಿಸಿಕೊಳ್ಳಲಿಲ್ಲ. ಬಿಡು ನಿನ್ನ ಕಡು ಕೋಪ ಅಣ್ಣಯ್ಯ, ಹೇ ದ್ರೌಪದಿ, ನೀನು ಈ ರೀತಿಯಾಗಿ ಒಂದೇ ಹಠವನ್ನು ಹಿಡಿಯುವುದು ಯಾವ ಧರ್ಮವು? ಅದು ಯಾತಕ್ಕೆ ಧರ್ಮವಲ್ಲೇ ದ್ರೌಪದಿ? ಅಣ್ಣಯ್ಯ, ಹೇ ದ್ರೌಪದಿ, ಅಕ್ಕನ ಮಗಳನ್ನು ನೀನು ಮಾಡಿಕೊಳ್ಳುವೆನೆಂಬ ಭ್ರಮೆಯನ್ನು ಬಿಡು. ಅದು ಎಂದಿಗೆ ಬಿಡುವುದಿಲ್ಲ ದ್ರೌಪದಿ. ಅಗ್ರಜ, ಹೇ ದ್ರೌಪದಿ, ಈ ರತಿಯನ್ನು ನಿನಗೆ ಕೊಡುವೆನೆಂದು ಎಲೆ ಹಂಚಿ ನಿನಗೆ ನಿಶ್ಚಯವನ್ನು ಮಾಡಿದ್ದರೆ ಅಂಚಿರುವುದಕ್ಕಾಗಿ ಅವಳನ್ನು ಎಳೆದುಕೊಂಡು ಹೋಗಲಕ್ಕೆ ಬಂದಿರುವುದೇ ದ್ರೌಪದಿ. ನಿನಗೆ ನಿಶ್ಚಯ ಮಾಡಿರುವಾಗ ಯಾರಿರುವರು? ಅವರ ತಂದೆ ತಾಯಿಯರು ಇರುವುದು ದ್ರೌಪದಿ. ಅವರ ಇಲ್ಲದ ಮೇಲೆ ಈ ರತಿಯನ್ನು ಆಸೆ ನಿನಗೆ? ಅವರು ಇಲ್ಲದರೆ ಈ ರತಿ ಇರುವಳಲ್ಲೇ ದ್ರೌಪದಿ. ಸುಮ್ಮನೆ ನನ್ನ ಮಾತನ್ನು ಕೇಳಿ ಈ ರತಿ ಆಸೆಯನ್ನು ಬಿಟ್ಟು ಬಿಡು ಅಗ್ರಜ. ಈ ಮಾತು ಸಹಜ. ಹೇ ದ್ರೌಪದಿ, ಚೆನ್ನಾಗಿ ಕೇಳು ಈ ಸಂಗತಿ. ಹೇ ದ್ರೌಪದಿ, ಎಣ್ಣಗೆ ಸಲ್ಲಿದ ರತಿಯನ್ನು ಆ ಬಂಡನಾದ ಕಮಲನು ಎಣ್ಣಗೆ ತಿಳಿಸದ ಗೊಲ್ಲಯುಕ್ತನ ಮಗನಾದ ಮನ್ಮಥನಿಗೆ ಕೊಟ್ಟು ಅವನ ಬಲದಿಂದ ಎಣ್ಣನ್ನು ಲಕ್ಕಿಸಿದ ಗರ್ವದಿಂದ ಯುದ್ಧಮ ಮಾಡಿ ಮೊದಲು ಹೋದನು. ಹೇ ದ್ರೌಪದಿ, ಅಣ್ಣಯ್ಯ, ಮೊಡದು ಹೋದನು. ತನ್ನ ಗರ್ವವು ತನ್ನನೇ ನಿಂಗಿತು. ಹೇ ಪಾಂಚಾಲೆ, ನಿನ್ನ ಗರ್ವವು ನಿನ್ನನ್ನು ನುಂಗುವುದು ಸ್ವಲ್ಪ ತಾಳು. ಇದರೊಳಗೆ ತಿಳಿದವಳಾಗಿ ಬಂದು ಬುದ್ಧಿ ಹೇಳುವುದು ಧರ್ಮವಲ್ಲ. ನಾನೇ ನಿನ್ನನ್ನು ಕರೆಗಳಿಸಿಲ್ಲ. ಕರೆಸಿಲ್ಲ. ಸುಮ್ಮನೆ ಬಂದ ಆದಿಯನ್ನು ನಡೆದುಕೊಂಡು ಹೋದ
ಸತಿ ಯಾತಕ್ಕೆ ಬೇಕು ಇವಳ ಸಂಗತಿ? ಅಗ್ರಜ ಹೇ ದ್ರೌಪದಿ, ಅಮರೇಶನ ಕರುಣ ಆಗದ ಕಾರಣ ವಾದ ಮಾಡದಿರು ನಿನ್ನ ಕಾರಣ. ಹೇ ದ್ರೌಪದಿ, ಚೆನ್ನಾಗಿ ಹೇಳು ದ್ರೌಪದಿ. ಅಮರೇಶನ ಕರುಣ ಆಗದ ಕಾರಣ ವಾದ ಮಾಡದಿರು ನಿನ್ನ ಕಾರಣ. ನಿಲ್ಲದೆ ಜರುಗುವುದು ಪ್ರತಿ ಕಲ್ಯಾಣ. ನಿಲ್ಲದೆ ಜರುಗುವುದು ಪ್ರತಿ ಕಲ್ಯಾಣ. ಬಂದು ಬಂದವರಿಗೆ ಸಿಹಿ ಊಟದ ಬಂದು ಬಂದವರಿಗೆ ಸಿಹಿ ಊಟದ ಬಿಡು ನಿನ್ನ ಕಡು ಹೇ ದ್ರೌಪದಿ, ನಾನು ಎಷ್ಟು ಬಗೆ ಬಗೆಯಿಂದ ಹೇಳಿದರೂ ನನ್ನ ಮಾತನ್ನು ನೀನು ಕೇಳಲಿಲ್ಲ. ಎಂದಿಗೆ ಕೇಳುವುದಿಲ್ಲ ಹೇ ದ್ರೌಪದಿ. ಅಗ್ರಜ, ಹೇ ದ್ರೌಪದಿ, ಮಾರನೆ ಹೊರತು ಈ ಧಾರಣೆಯಲ್ಲಿ ಈ ರತಿದೇವಿ ಅನ್ಯರಿಗೆ ಸತಿಯಾಗುವುದಿಲ್ಲ. ಹಾ, ಅದು ನಿನಗೆ ಗೊತ್ತಿಲ್ಲ. ಅದು ಯಾತಕ್ಕೆ ದ್ರೌಪದಿ? ಗೊತ್ತಿದ್ದರೆ ನೀನು ಹಠ ಮಾಡುತ್ತಿರಲಿಲ್ಲ. ಅವಳಗೋಸ್ಕರಾಗಿ ಬಂದಿರುವನೇ ದ್ರೌಪದಿ. ಉರಿದವರಿಗೆ ದುರ್ಗವ್ವನ ಬ್ಯಾನೆ ಬರಲೇಬೇಕು. ಕೌಂಡ್ಲಿಕ ಭೂಪ ತಿಳಿದು ನೋಡೋ ಇದು ಮಾತಿನ ರೀತಿ ನಿಶ್ಚಯ. ಏನೇ ನಾರು ಮನೆ ಮಾರನೆಯ ಹೊರತು ಧರಣಿಯಲ್ಲಿ ರತಿದೇವಿಯು ಯಾರಿಗೆ ಸತಿಯಾಗಬದಲೆಂದು ಹೇಳಿದೆಯಲ್ಲ. ಅಯ್ಯೋ, ಇಂಥ ಕರುಣ ಕಠೋರವಾದ ಮಾತುಗಳನ್ನು ಆಡಿದರೆ ನಿನ್ನ ಮರ್ಯಾದೆ ಸರ್ವತಾವಳಿಯಲಿಕ್ಕಿಲ್ಲ. ಯಾರ ಮರ್ಯಾದೆ ಉಳಿಯುವುದಿಲ್ಲ ನೋಡೋಣ. ಏನೇ ಮೂರ್ಖನೇ, ಇನ್ನು ಮೇಲೆ ರತಿ ಆಸೆಯನ್ನು ಬಿಟ್ಟು ನಿನ್ನ ಪಟ್ಟಣಕ್ಕೆ ತೆರಳು. ಹೋಗದಿದ್ದರೆ ನೀನು ಅವ ಗುಣವಂತಿ ಎಂದು ನಾಯ ಹೇಳಲಿಕ್ಕೆ ಬಂದಿರುವಿಗೆ ಪಾಂಚಾಲಿ ಬಿಟ್ಟುಕೊಂಡಿಲ್ಲ ಈ ವೈಮಾಲಿ. ಅಹೋ ಅಣ್ಣಯ್ಯ, ಹೇ ದ್ರೌಪದಿ, ಅಮರೇಶ್ವರನು ನಿನ್ನನ್ನು ಸರ್ವತಾ ಮೆಚ್ಚಲಾರನು. ಮೆಚ್ಚದರ ಸಿಂತಿಲ್ಲ, ಈ ಸ್ತ್ರೀಗಳನ್ನು ಬಿಟ್ಟು ಹೋಗುವುದಿಲ್ಲ ದ್ರೌಪದಿ. ಈ ಬಾಲೆಯ ಕರವನ್ನು ಬಿಟ್ಟು ಅಮರೇಶ್ವರನು ಮೆಚ್ಚುವಂತ ಕಾರ್ಯವನ್ನು ಮಾಡಿಬಿಡು ಅಣ್ಣ ರಾಜಾಗ್ರಗಣ್ಯ. ಏನೇ ಈ ಗೈಯಾಳಿಯಾದ ಹೆಣ್ಣೆ, ತಯಾರಾದ ಗೊಂಡೆ. ಅಣ್ಣನೊಂದು ಬಣ್ಣದ ಮಾತುಗಳನ್ನು ಹಾಡಿದರೆ ನನಗೆ ಮಾತ್ರ ಅಂತ ಕರುಣ ಹುಟ್ಟುವುದೇ. ಏನೇ ಮೂರ್ಖಳೆ, ರತಿ ಎಂಬ ಮುತ್ತಿನ ರಕ್ತವನ್ನು ನಾನು ನಿನ್ನಗೆ ಬಿಡುವುದಿಲ್ಲ, ನಿನ್ನಗೆ ಮಾತು ತರಬೇಕಾಗುವುದಿಲ್ಲ. ವಿರೂಪಾಕ್ಷನ ಬರೆಯುವನೆಂದರೆ ಎನ್ನ ಸಂಪತ್ತೇನಾದರೆ ಕಡಿಮಾಗುವುದೇ ಹೇಗೆ? ಏನೇ ದುರ್ಮಾರ್ಗಳೆ, ನನ್ನಂತ ರಾಜಾದಿ ರಾಜನಿಗೆ ಆ ಪಡ ಜಂಗಮನಾದ ಶಿವನ ಬರೆಯುವನೆಂದರೆ ಅಯ್ಯೋ ಎನ್ನಗೆ ನಗು ಬರುತ್ತಿರುವುದು. ಏನೇ ಮೂರ್ಖಳೆ, ಎನ್ನ ವಿನಃ ಈ ಲೋಕಕ್ಕೆ ಹೆಚ್ಚಿನ ದೇವರು ದಾರು. ಇವತ್ತಿಗೆ ಸೃಷ್ಟಿಕರ್ತನು ನಾನೇ, ಸಂರಕ್ಷಕರ್ತನು ನಾನೇ, ಲಯಕರ್ತನು ನಾನೇ. ಎಲ್ಲ ನೀನೇ ಮಾಡಿರುವೆ. ನನಗಿಂತ ಹೆಚ್ಚಿನ ದೇವರುಗಳು ದಾರಿ ಇರುವರು. ಹಿರೇ ಮೂರ್ಖಳೆ, ಎಲ್ಲ ಕೆಲವನ್ನು ನೀನೇ ಮಾಡುತ್ತಿರುವೆ. ಮಡದಿಯಂತೆ ಮಾತುಗಳನ್ನು ಆಡಿದರೆ ನಿನ್ನ ನಾಲಿಗೆಯನ್ನು ಕಿತ್ತು ಬೀಸಾಡಿ ಬಿಡುವುದು. ನಿನ್ನ ಪಟ್ಟಣಕ್ಕೆ ಹೊರಡಿ ರತಿಯನ್ನು ಕೊಡುವ ನುಡಿಗಳನ್ನು ನುಡಿಯಬೇಡ ದ್ರೌಪದಿ. ದ್ರೌಪದಿ ಜಾಗ್ರತೆ. ಕೆಲವ ಬಂಡರಿಗೆ ಬಂಡನಾದ ಪುಂಡ ಕಾಮಲೀಕನೇ, ಏನೇ ಬಂಡರಿಗೆ ಬಂಡರಾದ ದ್ರೌಪದಿ, ಇದುವರೆಗೆ ಹಾಲು ಪರಿದು ನಿನ್ನನ್ನು ಬೇಡಿಕೊಂಡಿದ್ದು ಹೇಗಾಯಿತೆಂದರೆ ಹೇಗಾಗಿರುವುದಿಲ್ಲ ಮೂರ್ಖರೇ. ಕೋಣನ ಮುಂದೆ ಕಿನ್ನರಿ ಬಾರಿಸಿದಂತಾಯಿತು, ಕೋತಿಯ ಕೊರಳಿಗೆ ಮುತ್ತಿನ ಹಾರ ಹಾಕಿದಂತಾಯಿತು. ಎಲ್ಲೋ ನೀಚನೆ, ಏನೇ ಮೂರ್ಖರೇ, ಇರಲಿ ನೋಡಬಾರದೇತಕ್ಕೆ. ನಿನ್ನನ್ನು ನೋಡಬಾರದು ಆತಕ್ಕೆ. ತೆಗೆದುಕೊಂಡು ನಿನ್ನ ಗುಂಡಿಗೆಯನ್ನು ಸರ್ರನೆ ಸೀಳದಿದ್ದರೆ ಬಾಪು ಬಾಪುರೇ ನಾಮಾಂಕಿತ ದ್ರೌಪದಿ ಎಂಬ ನಾಮವಿದ್ದು ಸಾರ್ಥಕವೇನು ಪಾಮರ ಸೇರಿಸುವ ನಿನ್ನ ಹೆಮಪುರ. ಖಂಡ ಖಂಡಕ್ಕೆ ಬಗಳು ಆಡಿದರೆ ನಿನ್ನ ಕೈ ಕಾಲುಗಳನ್ನು ಬಿಡದು ಭೂಮಂಡಲಕ್ಕೆ ಅಪ್ಪಳಿಸಿ ನಿನ್ನ
ಎನ್ನ ಸನ್ಮುಖದಲ್ಲಿ ನಿಂತು ಯುದ್ಧವ ಮಾಡಬೇಕಾದರೆ ಇದೇನು ಕಾಮನಾಟವಿದ್ದವಲ್ಲ. ಮೂರ್ಖಳೇ, ನಿನ್ನ ಪರಾಕ್ರಮವನ್ನು ನಡೆಯಬೇಕಾದರೆ ಏಕಾಂತದ ಕೋಣೆಯಲ್ಲಿ ಹೊರತು ಬಯಲಿಗೆ ನಡೆಯುವುದೇನು ಮೂರ್ಖಳೇ? ಮಾನವೀಯ ನನ್ನ ಬಂಧನಗಳೇ, ಎಲ್ಲ ಸುರಪಾನಿ ರಕ್ತಾಭಿಮಾನಿ ಹೆಣ್ಣು ಮಗಳೆಂದು ಸಣ್ಣ ಮಾತುಗಳನ್ನು ಬಗಳುತ್ತಿರುವೆಯ. ಸಹಜವಾಗಿ ಆಡುವನಲ್ಲೇ ಮೂರ್ಖಳೇ. ನನ್ನನ್ನು ಕಾಮನಾಟಕದ ಜಾಣ ಎಂದು ಬಗಳುವೆಯ. ಸಹಜವಾಗಿ ಆಡುವನಲ್ಲೇ ಮೂರ್ಖಳೇ. ಎಲ್ಲ ಹತ್ತಿನಂತವನೇ ಏನೇ ಗುಬ್ಬಿ ಅಂತವಳೇ. ಒಂದು ಸಲ ಹೊತ್ತಲ ಹೆದ್ದೇಳುವ ಶಕ್ತಿ ನಿನಗೆಲ್ಲ ಇಷ್ಟೊಂದು ಸಕ್ಕೆ. ಏನು ಅಂತ ಬಲವಂತಾಗಿ ಆಗುತ್ತದೆ ವಿಶ್ವಾಸದ ಗುಣ ಮರ್ಯಾದೆಯನ್ನು ಅದಕ್ಕೆ ಕಳೆದುಕೊಂಡಿದೆ ಮೂರ್ಖಳೇ. ಎಲ್ಲೋ ನೀಚನೆ, ಏನೇ ನೀಚಳೆ. ಅತಿ ಜಾಗೃತಿಯಿಂದ ಯುದ್ಧಕ್ಕೆ ಸಿದ್ಧನಾಗೋ ಪಾಮರ, ಹರಿದು ಬಿಡುವೆ ನಿನ್ನ ಶಿರ. ಏನೇ ಹದವಳೆ, ನನ್ನ ಸಮಾನವಿದ್ದ ಮಾಡುವುದನ್ನು ನಾನು ಇದುವರೆಗೆ ಎಲ್ಲಿ ಕಾಣಲಿಲ್ಲ. ಕಾಣಲಿಲ್ಲ, ಈಗ ನೋಡಿರುವೆಯಲ್ಲ. ಏನೇ ಮೂರ್ಖಳೇ, ನಿನ್ನಂತ ಬಾಲಮಣಿಯನ್ನು ಕೊಲ್ಲಿದರೆ ಇಲ್ಲದ ಸ್ತ್ರೀಯತ್ತೆ ಬಂದಿ ತಂದು ನಾನು ಇದುವರೆಗೆ ಸುಮ್ಮನಿರುವನು. ಏನೇ ಬಂದಳೆ, ಈಗ ಯುದ್ಧ ಮಾಡಿಬಿಡು. ಹೊಸವನನ್ನು ಕೊಂಡು ಸುಣಕವು ಮೈ ಮೇಲೆ ಬಂದಂತೆ ನೀನು ನನ್ನ ಮೇಲೆ ಬಂದಿಯ ಮೂರ್ಖಳೇ. ಏನೇ ಹದವಳೆ, ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲು. ಎನ್ನ ಕರದೊಳಗೆ ನೆರೆಯುವ ಕಟಾರಿಯಿಂದ ನಿನ್ನ ತಿವದು ನಿನ್ನ ಜೀವವನ್ನು ಜಡದು ಯಮಪುರಕ್ಕೆ ಕಳಿಸುವೆ. ಏನೇ ಮೂರ್ಖಳೇ, ಇನ್ನು ಮೇಲೆ ಎನ್ನ ಕೈಯಲ್ಲಿರುವ ಧರ್ಮ ಬಾಣಗಳು ಸರ್ವತಾ ಹಿಡಿಯಲಿಕ್ಕಿಲ್ಲ. ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲು. ಸ್ತ್ರೀಯತ್ತೆ ಬಂಧನ ಸಂದೇಹವಿಲ್ಲ. ಇಂದಿನಿಂದ ನೋಡಿಕೊಳ್ಳುವನು ಸುಂದರಿ ಸೇರಿಸುವನು ನಿನ್ನ ನಿಯಮಪುರಕ್ಕೆ ದಾರಿ. ಎಲ್ಲ ಭ್ರಷ್ಟನೆ, ಏನೇ ಮೂರ್ಖಳೇ, ಸುಮ್ಮನೆ ಮನಗರ್ಜನೆಯಿಂದ ಬಂದ ಫಲವೇನು? ಜಾಗ್ರತೆಯಿಂದ ಯುದ್ಧಕ್ಕೆ ಸಿದ್ಧನಾಗೋ ಬಂಡ, ತೆಗೆದು ಬಿಡುವೆ ನಿನ್ನ ರುಂಡ. ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲುವ ಮೂರ್ಖಳೇ. ಅಮ್ಮ ದ್ರೌಪದಿ, ನೀನು